ರಾಜಣ್ಣ ನಮ್ಮ ಅಧ್ಯಕ್ಷರು ಬಯಲುಸೀಮೆ. ಸೊ ಇಲ್ಲಿ ಬಂದಿದ್ವಿ, ಎಲ್ಲ ವ್ಯವಸ್ಥಿತವಾಗಿ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು. ಮತ್ತು ಇಲ್ಲಿ ಊಟದ ವ್ಯವಸ್ಥೆ ಮತ್ತು ಪ್ರತಿಯೊಂದು ಪಾರ್ಕಿಂಗಿಂದ ಹಿಡಿದು ಕೊನೆ ಊಟದವರೆಗೂ ಮತ್ತು ಮೇಂಟೆನೆನ್ಸ್ ಕ್ವಾಲಿಟಿ ತುಂಬ ಚೆನ್ನಾಗಿತ್ತು. ಊಟ ಚೆನ್ನಾಗಿದೆ ಮತ್ತು ಎಲ್ಲರಿಗೂ ಜನಗಳಿಗೆಲ್ಲ ತುಂಬ ಜನಗಳು ಬಂದರು. ವ್ಯವಸ್ಥಿತವಾಗಿ ತುಂಬ ನೀಟಾಗಿ ನೋಡಿಕೊಂಡು ಗುಡ್ ವರ್ಕ್ ಜಾಬ್ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಎಲ್ಲರೂ ವಿಶ್ವಾಸ ಪ್ರೀತಿನೂ ಗಳಿಸಿದ್ದಾರೆ. ರಾಗಿ ರೊಟ್ಟಿ ಹುಚ್ಚ ಚಟ್ನಿ ಸ್ಪೆಷಲ್ ಆಗಿತ್ತು. ಮತ್ತು ಯಾರೂ ಮೈನಸ್ ಮಾಡೋಂಥದ್ದು ಏನಿರೋಲ್ಲ. ಮತ್ತು ಚೆನ್ನಾಗಿ ಅಪ್ಡೇಟ್ ಮಾಡಿದರೆ, ಚೆನ್ನಾಗಿ ಬಡಿಸಿದರೆ ಕೊನೆವರೆಗೂ ನೀಟಾಗಿ ನೋಡಿಕೊಂಡು ಎಲ್ಲದನ್ನು ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಗುಡ್ ಇದೆ 100%. ಥ್ಯಾಂಕ್ಸ್ ಟು ಶ್ರೀಮಯ್ಯ. ತುಂಬ ಸಿಸ್ಟಮ್ ಎಲ್ಲ ಚೆನ್ನಾಗಿತ್ತು, ಇಡ್ಲಿ ದೋಸೆ ಚೆನ್ನಾಗಿತ್ತು. ಐ ಆಮ್ ದೀಪು ಫ್ರಮ್ ತುಮಕೂರು. ನನಗೆ ಈ ಮದುವೆಗೆ ಬಂದು ತುಂಬ ಇಷ್ಟ ಆಗಿದ್ದು ಅಂತಂದರೆ ಮಿಲ್ಸ್ ಫುಡ್ ಸಿಸ್ಟಮ್. ಇಟ್ಸ್ ವೆರಿ ಎಕ್ಸೈಟಿಂಗ್, ತುಂಬ ಇಷ್ಟ ಆಗಿದೆ. ನನ್ನ ಫೇವ್ರೆಟ್ ಫುಡ್ಡು ಅಂದರೆ ರಸಗುಲ್ಲ, ಆ್ಯಂಡ್ ಐ ಆಲ್ಸೋ ಲೈಕ್ ಮಸಾಲೆ ದೋಸೆ. ಆ್ಯಂಡ್ ತುಂಬ ಸಿಸ್ಟಮ್ ಎಲ್ಲ ವೆರಿ ಚೆನ್ನಾಗಿತ್ತು, ತುಂಬ ಗುಡ್ ಆಗಿತ್ತು. ಐ ಆಮ್ ವೆರಿ ಥ್ಯಾಂಕ್ಫುಲ್ ಟು ಶ್ರೀಮಯ್ಯ ಕ್ಯಾಟರ್ಸ್, ಇಸ್ ವೆರಿ ನೈಸ್. ಅವರೆಲ್ಲ ತುಂಬ ಚೆನ್ನಾಗಿ ಫುಡ್ ಸಿಸ್ಟಮ್ ಎಲ್ಲ ಅರೇಂಜ್ಮೆಂಟ್ ಆಗಲಿ ಆರ್ಡರ್ ಆಗಲಿ ತುಂಬ ಚೆನ್ನಾಗಿ ಆರ್ಡರ್ ಮಾಡಿದ್ದಾರೆ. ಮೇನ್ ಎಲ್ಲರೂ ಲೈಕ್ ಮಾಡೋದೇ ಫುಡ್ ಹೆಂಗಿದೆ ಅಂತ, ಆಮೇಲೆ ಸಿಸ್ಟಮ್ ಆಗಿರ್ಬೋದು ಫುಡ್ ಹೆಂಗಿದೆ ಅಂತ ಮೇನ್ ಲೈಕ್ ಮಾಡೋದೇ ಎಲ್ಲರೂ ಅದೇ ತಾನೇ. ಫಸ್ಟ್ ನಾವು ಯಾವುದೇ ಮ್ಯಾರೇಜಿಗೆ ಬಂದರೂ ಮೇನ್ ಕೇಳೋದೇ ಫುಡ್ಡು. ಸೊ ಇಟ್ಸ್ ವೆರಿ ನೈಸ್. ಐ ಆಮ್ ಅಗೇನ್ ಒನ್ಸ್ ಅಗೇನ್ ಐ ಥ್ಯಾಂಕ್ಫುಲ್ ಟು ಶ್ರೀಮಯ್ಯ ಕ್ಯಾಟರ್ಸ್. ನನ್ನ ಹೆಸರು ಪುಷ್ಪ. ಆಮೇಲೆ ಈ ಮದುವೆ ಊಟ ಇವ್ರದ್ದೆಲ್ಲ ಕ್ಯಾಟ್ರಿಂಗ್ ತುಂಬ ಚೆನ್ನಾಗಿತ್ತು. ಇಷ್ಟು ತುಂಬ ಜನ ಆದ್ರೂ ಎಲ್ಲ ನೀಟಾಗಿ ಬಡಿಸಿದ್ರು ಮತ್ತು ತುಂಬ ಸಿಸ್ಟಮ್ಯಾಟಿಕ್ಕಾಗಿ ಇದ್ದರು. ಎಲ್ಲ ಫುಡ್ಡನ್ನು ತುಂಬ ಟೇಸ್ಟಾಗಿತ್ತು. ಮತ್ತು ಫುಲ್ಲು ಎಲ್ಲ ಯಾವ ಥರ ಅಂತಂದರೆ ಬಡಿಸೋದ್ರಿಂದ ಹಿಡಿದು ಎಲ್ಲದರಲ್ಲೂ ತುಂಬ ಚೆನ್ನಾಗೇ ಮೈಂಟೈನ್ ಮಾಡಿದೆ. ಆಮೇಲೆ ನೆಕ್ಸ್ಟ್ ಯಾವುದೇ ಪ್ರೋಗ್ರಾಮ್ಗಾದರೂ ಕರೆಸ್ಬೋದು ಅಂತ ನನ್ನ ಅನಿಸಿಕೆ ಅಭಿಪ್ರಾಯ. ನನಗೆ ಇಷ್ಟವಾಗಿರೋ ಫುಡ್ ಯಾವುದು ಅಂತಂದರೆ ಮಸಾಲೆ ದೋಸೆ ಇಷ್ಟ ಆಯಿತು. ಮತ್ತು ರಾಗಿ ದೋಸೆ ತುಂಬ ಹಳೆ ಕಾಲದ ರಾಗಿ ದೋಸೆ, ಇವಾಗ ನ್ಯೂ ಪ್ರಕಾರ ಮಾಡಿರೋದ್ರಿಂದ ತುಂಬ ಇಷ್ಟ ಆಯಿತು ನನಗೆ ಆ ಫುಡ್ಡು. ಥ್ಯಾಂಕ್ ಶ್ರೀಮಯ್ಯ. ಈ ಮದುವೆಯಲ್ಲಿ ಸುಮಾರು ಒಂದು 10-12 ಸಾವಿರ ಜನ ಬಂದು ಹೋಗಿದ್ದಾರೆ. ಎಲ್ಲರಿಗೂ ಸಫಿಷಿಯೆಂಟಾಗಿ ಊಟದ ವ್ಯವಸ್ಥೆ ಆಗಿದೆ, ಯಾರಿಗೂ ಯಾವುದೇ ಥರದ್ದು ತೊಂದರೆ ಆಗಿಲ್ಲ. ಬಡಿಸೋದು ಮತ್ತು ಆ ಮಾಡಿರೋಂಥ ವೆರೈಟಿ ಫುಡ್ಸ್ ಏನಿದೆ, ರಾಗಿ ರೊಟ್ಟಿ ಇರ್ಬೋದು, ಮಸಾಲೆ ದೋಸೆ ಇದೆ, ಮತ್ತು ರೈಸ್ ಐಟಮ್ ಇದೆ, ಪ್ರತಿಯೊಂದು ಕೂಡ ಸ್ವೀಟಿಂದ ಹಿಡ್ಕೊಂಡು ಎಲ್ಲನೂ ಚೆನ್ನಾಗಿದೆ. ತುಂಬ ಟೈಮ್ ತೊಗೊಂಡು ಕೆಲಸ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ಈ ಮದುವೆ ನಮ್ಮ ಊರಿನವ್ರದ್ದೇ ಮದುವೆ, ಹಂಗಾಗಿ ಅವ್ರಿಗೆ ಧನ್ಯವಾದ. ಮತ್ತು ಸಹಕರಿಸಿದಂಥ ಎಲ್ಲರಿಗೂ ಕೂಡ ಮದುವೆ ಗಂಡು ಹೆಣ್ಣಿನ ಪರವಾಗಿ ಅವರ ತಂದೆ ತಾಯಿ ಪರವಾಗಿ ನಾನು ಎಲ್ಲರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತೀನಿ. ಶ್ರೀಮಯ್ಯ ಕ್ಯಾಟರ್ಸ್ ಏನಿದೆ ಆ ಗ್ರೂಪ್ಸು ತುಂಬ ಚೆನ್ನಾಗಿದೆ, ಎಲ್ಲರಿಗೂ ಕಂಫರ್ಟಬಲ್ ಆಗಿ ಸಹನೆಯಿಂದ ಎಲ್ಲರಿಗೂ ಊಟ ಬಡಿಸಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದ. ನನ್ನ ಹೆಸರು ರವಿಕುಮಾರ್ ಅಂತ. ಇಂದು ದೇವರಾಜ್ ಅವರ ಪುತ್ರಿ ಮದುವೆಗೆ ಬಂದಿದ್ದರಿಂದ ಕೇಟ್ರಿಂಗಲ್ಲಿ ಊಟವನ್ನು ತುಂಬ ಚೆನ್ನಾಗಿ ಮಾಡಿಸಿದರು. ಶ್ರೀಮಯ್ಯ ಕ್ಯಾಟ್ರಿಂಗ್ ಅವರು ಅದ್ಭುತವಾದ ರುಚಿಕರವಾದ ಊಟವನ್ನು ಮಾಡಿದರು, ಹಾಗೂ ಎಲ್ಲ ಐಟಮ್ಸು ಚೆನ್ನಾಗಿತ್ತು. ಈ ಶ್ರೀಮಯ್ಯ ಕ್ಯಾಟ್ರಿಂಗ್ಸ್ ಅವರು ಇಂದು ದೇವರಾಜ್ ಅವರ ಪುತ್ರಿ ಮದುವೆಯಲ್ಲಿ ಉತ್ತಮವಾದ ಅಡುಗೆಯನ್ನು ಮಾಡಿರ್ತಾರೆ. ಇದರ ಪೈಕಿ ಎಲ್ಲ ಅಡುಗೆ ಪದಾರ್ಥಗಳು ತುಂಬ ಚೆನ್ನಾಗಿ ಮಾಡಿದ್ದು, ಹಾಗೂ ರಾಗಿ ರೊಟ್ಟಿ, ಪಲಾವು, ದೋಸೆ ಎಲ್ಲ ಉತ್ತಮವಾಗಿರುತ್ತೆ, ಚೆನ್ನಾಗಿತ್ತು. ಎಲ್ಲ ಶ್ರೀಮಯ್ಯ ಕೇಟ್ರಿಂಗ್ಸ್ ಅವರು ಊಟ ತುಂಬ ಚೆನ್ನಾಗಿ ಬಂದಿದೆ. ಶ್ರೀಮಯ್ಯ ಹಾಗೂ ಅವರ ತಂಡದವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ನನ್ನ ಹೆಸರು ಸ್ಮಿತಾ ಅಂತ, ಬೆಂಗಳೂರು ಬಸವೇಶ್ವರನಗರದಿಂದ ಬಂದಿದ್ದೀನಿ. ನನಗೆ ಇದು ಮದುವೆ ತುಂಬ ಇಷ್ಟ ಆಯಿತು. ಜನಾರ್ದನ್ ರೆಡ್ಡಿ ಅವ್ರ ಮಗಳು ಮದುವೆ ಟಿ ವಿನಲ್ಲಿ ನೋಡಿದ್ದೆ, ಇದು ಒಂಥರ ಆಲ್ಮೋಸ್ಟ್ ಹಾಗೆ ರಿಯಲ್ ಆಗಿ ನೋಡಿದೆ. ಖುಷಿ ಆಯಿತು, ಅರೇಂಜ್ಮೆಂಟ್ಸ್ ತುಂಬ ಚೆನ್ನಾಗಿತ್ತು, ಊಟ ತುಂಬ ಚೆನ್ನಾಗಿತ್ತು, ಟೋಟಲಿ ಮದುವೆ ತುಂಬ ಚೆನ್ನಾಗಿತ್ತು. ಫುಡ್ಡಲ್ಲಿ ರಾಗಿ ರೊಟ್ಟಿ ತುಂಬ ಚೆನ್ನಾಗಿತ್ತು, ಹುಚ್ಚನ್ ಚಟ್ನಿ ರಾಗಿ ರೊಟ್ಟಿ ಅದೆಲ್ಲ ತುಂಬ ಹಿಂದೆ ತಿಂದಿದ್ದು ನಾವು, ನಮ್ಮ ಮಕ್ಳಿಗೆ ಅದನ್ನು ನಾವು ಟೇಸ್ಟು ಮಾಡಿಸಿರಲಿಲ್ಲ. ಸೊ ಇವ್ರ ಮುಖಾಂತರ ಅದನ್ನು ಟೇಸ್ಟ್ ಮಾಡಿಸಿದ್ವಿ, ಮಕ್ಳಿಗೂ ಖುಷಿ ಆಯಿತು. ಓಕೆ, ಥ್ಯಾಂಕ್ ಯು ಶ್ರೀಮಯ್ಯ.